नमस्कार ಸ್ನೇಹಿತರೆ ಎಲ್ಲರಿಗೂ ಸ್ಟಡಿ ರೇಸ್ ಕಾಡಾ YouTube ಚಾನೆಲ್ ಗೆ ಸ್ವಾಗತ ಫ್ರೆಂಡ್ಸ್ ನಾವು ಇವತ್ತಿನ ವಿಡಿಯೋದಲ್ಲಿ ಒಂದು ವಿಶೇಷವಾದ ಟಾಪಿಕ್ ದಟ್ ಇಸ್ ಅಟ್ಮಾಸ್ಫಿಯರ್ ಕುರಿತು ನಾವು ಡಿಸ್ಕಷನ್ ಮಾಡೋಣ ಅದಕ್ಕಿಂತ ಮುಂಚಿತವಾಗಿ ತಮ್ಮೆಲ್ಲರ ಒಂದು ರಿಕ್ವೆಸ್ಟ್ ಅನ್ನ ಪಾತ್ರ ನಾವು ಮಾಡ್ತಕ್ಕಂತ ಕಂಟೆಂಟ್ ನಿಮಗೆ ಇಷ್ಟ ಆದ್ರೆ ದಯವಿಟ್ಟು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ ಬಿಕಾಸ್ ನಾವು ವಿಡಿಯೋ ಮಾಡಿದಾಗ ಬೇಗನೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ ನೋಡಿ ಫ್ರೆಂಡ್ಸ್ ನಿನ್ನೆ ಒಂದು ಮಿಸ್ಟೇಕ್ ಆಗಿತ್ತು ದಯವಿಟ್ಟು ಅದನ್ನು ಸ್ವಲ್ಪ ತಿಳ್ಕೋಬೇಕು ನಿನ್ನೆ ನಡೆದ ಅತ್ಯುತ್ತಮ ಗುಣಮಟ್ಟದ ಕಾಫಿ ಅಂದ್ರೆ ಅರೇಬಿಕಾ ಅಂತ ನಾನು ಡೈಲಿ ಕರೆಂಟ್ ಅಫೇರ್ಸ್ ಅಲ್ಲಿ ಹೇಳಿದ್ದೆ ಅಲ್ಲ ಸಾರಿ ರೋಬಸ್ಟಾ ಅಂತ ಹೇಳಿದ್ದೆ ಅದಕ್ಕೆ ಸರಿಯಾಗಿರತಕ್ಕಂತ ಉತ್ತರ ನೋಡಿ ಅತ್ಯುತ್ತಮ ಗುಣಮಟ್ಟದ ಕಾಫಿ ಅರೇಬಿಕಾ ಅಂತಕಂತದ್ದು ತಲೆಯಲ್ಲಿ ಇಟ್ಕೋಬೇಕು ರೋಬಸ್ಟಾ ಅಲ್ಲ ಅತ್ಯುತ್ತಮ ಗುಣಮಟ್ಟದ ಕಾಫಿ ಅರೇಬಿಕಾ ರೋಬಸ್ಟಾ ಅಲ್ಲ ನಿನ್ನೆ ಇದು ಮಿಸ್ಟೇಕ್ ಆಗಿತ್ತು ದಯವಿಟ್ಟು ಇದನ್ನ ಎಲ್ಲರೂ ಏನು ಮಾಡ್ಕೋಬೇಕು ತಿದ್ದುಪಡಿಯನ್ನು ಮಾಡ್ಕೋಬೇಕು ಸೋ ದಟ್ ಇವತ್ತಿನ ಒಂದು ವಿಶೇಷವಾದ ಟಾಪಿಕ್ ದಟ್ ಈಸ್ ಅಟ್ಮಾಸ್ಫಿಯರ್ ಅಂತ ಹೇಳ್ತೀವಿ ಅಥವಾ ವಾಯುಗೋಳ ಅಂತ ಹೇಳ್ತೀವಿ ಅದರ ಬಗ್ಗೆ ಡಿಸ್ಕಷನ್ ಮಾಡೋಣ ನೋಡ್ರಿ ವಾಯುಗೋಳ ಅಂದ್ರೆ ಏನಪ್ಪಾ ಅಂತಂದ್ರೆ ಸಿಂಪಲ್ ಆಗಿ ಒಂದು ಭೂಮಿ ಮೇಲೆ ಇರತಕ್ಕಂತ ಒಂದು ಪದರ ರೂಪದ ಒಂದು ಸ್ಪೇಸ್ ಅಂತ ಹೇಳಿದ್ರೆ ಅಂದ್ರೆ ಜಾಗ ಅಂತ ಹೇಳ್ತೀವಿ ಫಾರ್ ಎಕ್ಸಾಂಪಲ್ ಇದು ಭೂಮಿಯನ್ನು ತೆಗೆದುಕೊಂಡಾಗ ಇಲ್ಲಿ ಮೇಲ್ಗಡೆ ಕಾಣಿಸ್ತಾ ಇದೆ ನೋಡಿ ಇದೆಲ್ಲ ವಾತಾವರಣ ಅಂತ ಹೇಳ್ತೀವಿ ಭೂಮಿ ಮೇಲೆ ಇರತಕ್ಕಂಥ ಫಾರ್ ಎಕ್ಸಾಂಪಲ್ ಟ್ರೋಪೋಸ್ಫಿಯರ್ ಸ್ಟ್ರಾಟೋಸ್ಫಿಯರ್ ಮೆಸೋಸ್ಫಿಯರ್ ಥರ್ಮೋಸ್ಫಿಯರ್ ಎಕ್ಸೋಸ್ಫಿಯರ್ ಎಲ್ಲ ಕುರಿತು ಅಧ್ಯಯನ ಮಾಡೋಣ ಬಟ್ ಮೇಲ್ಗಡೆ ಇರತಕ್ಕಂಥ ಗೋಳಕ್ಕೆ ನಾವೇನು ಕರಿತೀವಿ ರೀ ವಾಯುಗೋಳ ಅಂತ ಕರಿತೀವಿ ಹಾಗಾದ್ರೆ ಸರ್ ಭೂಮಿ ಮೇಲೆ ಎಷ್ಟು ಗೋಳ ಇದೆ ಅಂತ ನಾವು ಅಧ್ಯಯನ ಮಾಡಿದಾಗ ಬಂದಕ್ಕೆ ನೋಡ್ರಿ ಭೂಮಿ ಮೇಲೆ ಮೂರು ಗೋಳಗಳು ಕಾಣಿಸ್ತಾವೆ ಒಂದೇನಪ್ಪ ಅಂತಂದ್ರೆ ಅಟ್ಮಾಸ್ಫಿಯರ್ ಕಾಣಿಸುತ್ತೆ ಇದಕ್ಕೆ ನಾವೇನು ಕರಿತೀವಿ ರೀ ವಾಯುಗೋಳ ಅಂತ ಹೇಳ್ತೀವಿ ಇನ್ನೊಂದು ಕಾಣಿಸುತ್ತೆ ರೀ ಹೈಡ್ರೋಸ್ಫಿಯರ್ ಅಂತ ಹೇಳ್ತೀವಿ ಹೈಡ್ರೋಸ್ಫಿಯರ್ ಅಂದ್ರೆ ಇದೇನು ರೀ ಜಲಗೋಳ ಅಂತ ಹೇಳ್ತೀವಿ ಇನ್ನು ಮೂರನೇದು ಯಾವುದಪ್ಪ ಅಂದ್ರೆ ಲಿಥೋಸ್ಫಿಯರ್ ಕಾಣಿಸುತ್ತೆ ಲಿಥೋಸ್ಫಿಯರ್ ಅಂದ್ರೆ ಯಾವುದ್ರದ್ದು ಶಿಲಾಗೋಳ ಅಂತ ಹೇಳ್ತೀವಿ ಇನ್ನು ಎಲ್ಲವೂ ಸಂಧಿಸ್ತಕ್ಕಂಥ ಪ್ಲೇಸ್ ಅಲ್ಲಿ ಯಾವ ಸ್ಫಿಯರ್ ರೀ ಬಯೋಸ್ಫಿಯರ್ ಇದು ಜೀವಿಗೋಳ ಅಂತ ಹೇಳ್ತೀವಿ ಆದರೆ ಯಾಕೆ ಜೀವಿಗಳು ಮಧ್ಯದ ಸಲ ಅಂದ್ರೆ ನೋಡ್ರಿ ವಾತಾವರಣದಲ್ಲಿ ಜೀವಿಗಳು ಇದಾವೆ ಇಲ್ವೋ ಇದಾವೆ ಜಲಗೋಳದಲ್ಲಿ ಜೀವಿಗಳು ಇದಾವೆ ಇದಾವೆ ಇಲ್ವೋ ಇದಾವೆ ಇನ್ನು ಲಿಥೋಸ್ಫಿಯರ್ದಲ್ಲಿ ಕೂಡ ಜೀವಿಗಳು ಇದಾವೆ ಆದ್ದರಿಂದ ಈ ಮೂರು ಸ್ಫಿಯರ್ಗಳು ಸಂಧಿಸ್ತಕ್ಕಂಥ ಒಂದು ಸ್ಥಳದಲ್ಲಿ ಯಾವುದಾದ್ರಿ ಜೀವಿಗೋಳವಿದೆ ಅಂದ್ರೆ ಮೂರು ಗೋಳದಲ್ಲಿ ಜೀವಿಗಳು ಇದಾವೆ ಅಂತ ಅರ್ಥ ಒಟ್ಟಾರೆಯಾಗಿ ಭೂಮಿ ಮೇಲೆ ನಾಲ್ಕು ಗೋಳಗಳು ಇದಾವೆ ನಾವು ಆಲ್ರೆಡಿ ಪ್ರಶ್ನೆಯನ್ನು ಕೇಳಿದ್ರೆ ಇದ್ರ ಮೇಲೆ ಏನು ಪ್ರಶ್ನೆ ಕೇಳಿದ್ರಪ್ಪ ಅಂತ ನಾ ಈ ಕೆಳಗಂಡ ಯಾವುದು ಜೈವಿಕ ಗೋಳದ ಭಾಗವಾಗಿದೆ ಅಂತ ಪ್ರಶ್ನೆ ಕೇಳಿದ್ರೆ ಸೊ ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಇದೆ ನೋಡ್ರಿ ದಟ್ ಈಸ್ ದ ಮೇಲಿನ ಎಲ್ಲವೂ ಈಸ್ ದ ರೈಟ್ ಆನ್ಸರ್ ಯಾಕಂದ್ರೆ ಎಲ್ಲ ಗೋಳಗಳಲ್ಲಿ ಜೀವಿಗಳು ಕಾಣಿಸ್ತಾವ ಈ ತರ ಪ್ರಶ್ನೆಗಳನ್ನು ಕೇಳಿದ್ರೆ ಆದ್ರೆ ನಮ್ಮ ತಲೆ ಇರಬೇಕು ನೆಕ್ಸ್ಟ್ ಅದೇ ತರ ನಾವು ಡಿಸ್ಕಷನ್ ಮಾಡ್ತಾ ಬಂದಕ್ಕೆ ನೋಡ್ರಿ ವಾಯುಗೋಳನ ಎತ್ಕೊಳ್ಳೋಣ ಆ ವಾಯುಗೋಳದ ಒಂದು ಇನ್ನೊಂದು ಹೆಸರೇನಪ್ಪ ಅಂದ್ರೆ ವಾಯುಮಂಡಲ ಅಂತೀವಿ ಆ ವಾಯುಮಂಡಲ ಏನೇನು ಒಳಗೊಂಡಿದೆ ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ ನೋಡ್ರಿ ವಾಯುಮಂಡಲದ ಸಂಯೋಜನೆ ಅಂತ ಹೇಳ್ತೀವಿ ಸಂಯೋಜನೆ ಅಂದ್ರೆ ಏನೇನು ಇದೆ ಅದರಲ್ಲಿ ಏನೇನು ಕಾಣಿಸ್ತಾವೆ ಅನಿಲಗಳು ಕಾಣಿಸ್ತಾವೋ ಇಲ್ವೋ ಇದಾವೆ ನೀರಾವಿತ ಇಲ್ವೋ ಇದಾವೆ ಇನ್ನ ಧೂಳಿನ ಕಣಗಳು ಈ ಮೂರು ಪ್ರಮುಖವಾಗಿರ್ತಕ್ಕಂಥ ಒಂದು ಕಣಗಳು ಅಥವಾ ಪಾರ್ಟಿಕಲ್ಸ್ ಅಂತೀವಿ ಅವೆಲ್ಲ ಎಲ್ಲಿ ಕಾಣಿಸ್ತಪ್ಪ ಅಂದ್ರೆ ವಾಯುಮಂಡಲದಲ್ಲಿ ಕಾಣಿಸ್ತಾವ ಮೊದಲನೇ ಯಾವುದಪ್ಪ ಅಂದ್ರೆ ಅನಿಲಗಳಿಂದ ಸ್ಟಾರ್ಟ್ ಮಾಡೋಣ ನೋಡ್ರಿ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಇರ್ತಕ್ಕಂಥ ಅನಿಲ ಹೇಳ್ರಿ ನೈಟ್ರೋಜನ್ನು ಅದು ಎಷ್ಟು ಪರ್ಸೆಂಟೇಜ್ ಇದೆ 78% ಇನ್ನು ಎರಡನೇದು ಯಾವುದಪ್ಪ ಅಂದ್ರೆ ಆಕ್ಸಿಜನ್ ಎಷ್ಟು ಪರ್ಸೆಂಟೇಜ್ ರೀ 20% ಇನ್ನು ಮೂರನೇದು ಯಾವ್ದು ರೀ ಆರ್ಗಾನ್ ಅದೇ ಎಷ್ಟು ಪರ್ಸೆಂಟೇಜ್ ಅದ ರೀ 0.93% ತದನಂತರದಲ್ಲಿ ಕಾರ್ಬನ್ ಡೈಆಕ್ಸೈಡ್ 0.36% ಅದರ ಅರ್ಥ ಅತಿ ಹೆಚ್ಚಾಗಿರೋದು ನೈಟ್ರೋಜನ್ನು ಆಮೇಲೆ ಮೂರು ನಾಲ್ಕನೇ ಸ್ಥಾನದಲ್ಲಿದೆ ನೋಡ್ರಿ ಕಾರ್ಬನ್ ಡೈಆಕ್ಸೈಡ್ 0.03 ಇನ್ನು ಆರ್ಗಾನು ಮೂರನೇ ಸ್ಥಾನದಲ್ಲಿದೆ ಮೂರನೇ ಸ್ಥಾನದಲ್ಲಿದೆ ಅಂದ್ರೆ ಜಡ ಅನಿಲಗಳಲ್ಲಿ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಇರ್ತಕ್ಕಂಥದ್ದು ಯಾವ್ದು ಹೇಳ್ರಿ ಆರ್ಗಾನ್ ಅಂತ ಹೇಳ್ತೀವಿ ಈ ಜಡ ಅನಿಲಗಳ ಬಗ್ಗೆ ಮಾತಾಡ್ತಾ ಬಂದಾಗ ಇವು 18ನೇ ಒಂದು ಪಿರಿಯಾಡಿಕ್ ಟೇಬಲ್ 18ನೇ ಸ್ಥಾನ ಒಂದು ಗುಂಪಿನಲ್ಲಿ ಕಾಣಿಸ್ತಾ ಇವು ಅವು ಯಾವಪ್ಪ ಅಂತ ನಿಯಾನ್ ಆಗಿರ್ಬೋದು ಹಿಲಿಯನ್ ಆಗಿರ್ಬೋದು ಕ್ರಿಪ್ಟನ್ ಆಗಿರ್ಬೋದು ಜಡಾನ ರೆಡಾನ್ ಆಗಿರ್ಬೋದು ಈ ಇಂಥವೆಲ್ಲ ಕರಿತೀವಿ ನಾವು ಜಡ ಅನಿಲಗಳು ಅಂತ ಹೇಳ್ತೀವಿ ಜಡ ಅನಿಲಗಳಲ್ಲಿ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಇರೋದು ಯಾವ್ದು ಹೇಳ್ರಿ ಆರ್ಗಾನು ಇಟ್ ಇಸ್ ಅನ್ ವೆರಿ ಇಂಪಾರ್ಟೆಂಟ್ ಯಾವ ಟು ರಿಮೆಂಬರ್ ದಟ್ ಇನ್ನು ಅತ್ಯಂತ ಕಡಿಮೆ ಪ್ರಮಾಣದಲ್ಲಿರೋದು ಹೈಡ್ರೋಜನ್ನು ಈ ಥರ ನಿಮಗೆ ಸೀರಿಯಲ್ ಆಗಿ ಏರಿಕೆ ಕ್ರಮ ಮತ್ತು ಇಳಿಕೆ ಕ್ರಮದಲ್ಲಿ ಕೇಳ್ತಿರ್ತಾರೆ ಆದ್ದರಿಂದ ತಲೆಯಲ್ಲಿ ಇಟ್ಕೋಬೇಕು ಎಸ್ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ನೈಟ್ರೋಜನ್ ಅಂತಕ್ಕಂಥದ್ದು ನೋಡಿ ಪ್ರಶ್ನೆಯನ್ನು ಕೂಡ ಕೇಳಿದರೆ ವಾತಾವರಣದಲ್ಲಿ ಅತ್ಯಂತ ಹೆಚ್ಚಿನ ಹೇರಳವಾಗಿ ಪ್ರಸ್ತುತವಾಗಿರುವ ಅನಿಲ ಯಾವುದು ಅಂತ ಕೇಳಿದರೆ ಅಂದರೆ ವಾತಾವರಣದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಯಾವುದಿದೆ ಅಂತ ಕೇಳಿದರೆ ಸೊ ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಾಗ್ತದೆ ಸಾರಜನಕ ಇಸ್ ದಿ ರೈಟ್ ಆನ್ಸರ್ ಎಸ್ ಫ್ರೆಂಡ್ಸ್ ಇವತ್ತಿಗೆ ವಿಡಿಯೋನ ಮುಗಿಸೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾವು ವಾಯುಮಂಡಲದ ರಚನೆ ಕುರಿತು ಡಿಸ್ಕಷನ್ ಮಾಡೋಣ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಎಲ್ಲರೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅದೆಲ್ಲ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ ಬಿಕಾಸ್ ನಾವು ವಿಡಿಯೋ ಮಾಡಿದಾಗ ಬೇಗನೆ ನೋಟಿಫಿಕೇಶನ್ ಬರುತ್ತೆ ಥ್ಯಾಂಕ್ ಯು ಫ್ರೆಂಡ್ಸ್ ಟೇಕ್ ಕೇರ್ ಬೈ ಬೈ